कार्यक्रम के कांग्रेस नेतारू परोक्ष अड्डीपड़े कई हाक भगवंत खोबा आरोप मोदी कार्यक्रम के कांग्रेस नेतारू परोक्ष अड्डीपड़े कई हाक संसद भगवंत खोबा आरोप हुमनाबाद पट्टण बीजेपी कचेरी कद्धिगोष्ठी उद्देश्य मतना खोबा नरेंद्र मोदी बंद कांग्रेस हीनाय सोलत विषय मनगंड कार्यक्रम के अड्डीपड़ी षड्यंत्र नए कुतंत्र बारी भारतीय जनता पार्टी अभ्यर्थी सेथु पाटील गेलुवुदु खचित एंबुदन्न ಈ ಸಂದರ್ಭದಲ್ಲಿ ಬಿಜೆಪಿ ಅಭ್ಯರ್ಥಿ ಸಿದ್ದಲಿಂಗಪ್ಪ ಪಾಟೀಲ್ ಮಾಜಿ ಶಾಸಕ ಸುಭಾಷ ಕಲ್ಲೂರ್ ಮಂಡಳ ಅಧ್ಯಕ್ಷ ಪ್ರಭಾಕರ್ ಅಂಬೇಡ್ಕರ್ ನಿಗಮ ಮಂಡಳಿ ಬಸವರಾಜ್ ಆರ್ಯ ಉಪಸ್ಥಿತರಿದ್ದರು ಬಳಿಕ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿ ಸಂಸದ ಖೋಬಾ ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ಬಗ್ಗೆ ಹುಮನಾಬಾದ್ ಇಂಡಸ್ಟ್ರಿಯಲ್ ಕಂಪನಿ ಬಗ್ಗೆ ಈ ರೀತಿಯಾಗಿ ಹೇಳಿದ್ದಾರೆ ಬರುವಂತ 29ನೇ ತಾರೀಕಿಗೆ ಹುಮನಾಬಾದಿಗೆ भारतीय जनता पार्टी अभ्यर्थी परवा प्रचार के बरता कांग्रेस नेतारू आक्रम के परोक्ष अड्डीपड़ केस के कई हाक इन प्रजाप्रभुत्वदल्लि निमगे नंबिके इल्ल अन्नुवंतद्दन्न स्पष्टवागि तोरिसुत्तदे अष्टे अल्ल नीवु ಮೋದಿಯವರು ಬಂದಿದ್ರೆ ಮತ್ತಷ್ಟು ಹೀನಾಯವಾಗಿ ಸೋಲ್ತೀನಿ ಅನ್ನುವಂತದ್ದನ್ನ ಮನಗಂಡಿದ್ದೀರಿ ಅನ್ನುವಂತದ್ದನ್ನ ಎದು ತೋರಿಸ್ತದೆ ಅನ್ನುವಂತದ್ದನ್ನ ಹೇಳ್ತೀನಿ ನಾನು ಚಿತ್ರದಲ್ಲಿ ಪ್ರಚಾರದಲ್ಲಿ ಪಾದಯಾತ್ರೆಯಲ್ಲಿ ಇದ್ದೀನಿ ಸಭೆಗಳನ್ನು ಮಾಡಿದ್ದೀನಿ ನೋಡಿದಾಗ ಈ ಕ್ಷೇತ್ರದಲ್ಲಿ ನಾವು ನಮ್ಮ ಗೆಲುವು 40,000 ಅಂತರದಿಂದ ಖಂಡಿತವಾಗಿ ಗೆಲ್ತೀವಿ ಅನ್ನುವಂತ ವಾತಾವರಣ ಇಲ್ಲಿ मतदार बांधव निर्माण नम प्रतिस्पर्धि कांग्रेस स्पष्ट जे डी एस प्रतियो हलियल हम प्रतिस्पर्धि यारे जे डी एस अव रीतली नमें गोचरता कांग्रेस बारी बंत 13ने फलितांश बंधली मूरने स्थान के तलते चुनाव की ना नम स्पर्धि जे डी एस आगे ಕಾಂಗ್ರೆಸ್ ಕೋಸೋ ದೂರ ಏನು ಅಂತೀವಲ್ಲ ಬಹಳ ದೂರ ಇದೆ ಅನ್ನುವಂತದನ್ನ ಇಲ್ಲಿ ಸ್ಪಷ್ಟವಾಗಿ ಬರ್ತಾ ಇದೆ ಜನಬೆಂಬಲವನ್ನ ಕಳ್ಕೊಂಡಿದೆ ಪ್ರಚಾರದಲ್ಲಿ ಅವರಿಗೆ ಸಮರ್ಥನೆಯನ್ನು ಸಿಗ್ತಾ ಇಲ್ಲ ಕೇವಲ ಚುನಾವಣೆಯಲ್ಲಿ ಆಡಳಿತದ ಬರುವಂತ ಎಲ್ಲ ಕಾರ್ಖಾನೆಗಳು ಆ ಸಮಸ್ಯೆಗೆ ಅವರು ಸ್ವತಃ ಯಾವ ಊರಿನಲ್ಲಿ ಇರ್ತಾ ಆ ಊರಿನ ಜನನೇ ಇವತ್ತು ವಿಷ ಕುಡಿತಾ ಇದ್ದಾರೆ ಅದು ಅವರದು ಪ್ರಥಮ ಆದ್ಯತೆ ಮೇರೆಗೆ ಕೆಲಸವನ್ನ ಪರಿಹಾರ ಮಾಡ್ಕೊಳ್ಳೋದಿದೆ ಈಗ ನಾನು ಅದೇ ಸವಾಲು ಆಗ್ತಿದ್ದೀನಿ ದಶಕಗಳಿಂದ ಸಮಸ್ಯೆಗೆ ಯಾಕೆ ಕೊಟ್ಟಿಲ್ಲ ಏನು ಮಾಡ್ತೀರಿ ಅಂತ ಕೇಳ್ತಿದ್ದೆ ನೋಡಿ ನಾನು ಅವರಿಗೆ ಸಹಕರಿಸಬಹುದು ಅಷ್ಟೇ ಕೇಳ ಸಂಸದರ ಮತ್ತು ಶಾಸಕರ ಅಧಿಕಾರದ ವ್ಯಾಪ್ತಿಗಳು ನಿಮ್ಮೆಲ್ಲರಿಗೂ ಗೊತ್ತಿದೆ ಮತ್ತು ಸಂಸದರ ಅಧಿಕಾರ ವ್ಯಾಪ್ತಿಗಳು ಬೇರೆ ಬೇರೆ ಇದ್ದಾರೆ ನಾನು ಒಂದ ಸರ್ತಿ ಇದಕ್ಕೆ ಎಲ್ಲರಿಗೂ ಒಂದ ಸರ್ತಿ ನಮ್ಮದು ಇಂಡಸ್ಟ್ರಿ ಸೆಕ್ರೆಟರಿ ಕರೆ ಕಳಿಸಿದ ನಾನು ಆದರೆ ಇಲ್ಲಿನ ವ್ಯವಸ್ಥೆಗಳು ಸಂಬಂಧಪಟ್ಟಂತದ್ದು ಶಾಸಕರು ನೋಡಿಕೊಳ್ಳೋರು ಇದ್ದಾರೆ ಅವರು ಪ್ರಥಮ ಆದ್ಯತೆ ಇದೆ ಅವರು ಏನು ಮಾಡಂತಾರ ಅವರ ಜೊತೆ ಸಹಕರಿಸಕ್ಕೆ ನಾನು ತಯಾರಿದ್ದೀನಿ ಅನ್ನೋದು ನನ್ನ ಪ್ರಶ್ನೆ ಇಲ್ಲ ಈಗ ಅದಕ್ಕೆ ಎಲ್ಲಕ್ಕೂ ಉತ್ತರ ಅವರೇ ಕೊಡಬೇಕು ಪರಿಹಾರನೇ ಅವರೇ ಕೊಡಬೇಕು ಅದಕ್ಕೆ ಎಲ್ಲರೂ ಒಂದೊಂದು ವಿಚಾರ ಪ್ರಕಾರ ರೋಡ್ ನಿರ್ಮಾಣ ಆಗಲ್ಲ ಅರ್ಥ ಆಯ್ತಾ ಅದರದೇ ಆದಂತದ ನಿಯಮಗಳಿದ್ದವೆ ನೀತಿಗಳಿದ್ದವೆ ಟೆಕ್ನಿಕಲ್ ಪಾಯಿಂಟ್ಸ್ ಇದ್ದವೆ ಅದರ ಪ್ರಕಾರ ನಿರ್ಮಾಣ ಮಾಡಿದೆ ನೀವು ಎಲ್ಲ ಒಂದ ಕಡೆ ಅದು ಕೊಡಿ ಇದು ಕೊಡಿ ಅಂತಂದ್ರೆ ಹಾಗೆ ಮಾಡ್ಲಿಕ್ಕೆ ಆಗಲ್ಲ ಅದು ಅದಕ್ಕೆ ಅದು ಮಾಡಿದಂತದ್ದು ವೈಜ್ಞಾನಿಕವಾಗಿ ಸೈಂಟಿಫಿಕ್ ಆಗಿ ಕರೆಕ್ಟ್ ಆಗಿದೆ ಇನ್ನು ಜನ ಅಡ್ಡದಿಡ್ಡಿ ಬಂದಿ ಜೀವ ಹಾನಿ ಮಾಡ್ಕೊಂಡಿದ್ರೆ ಸ್ವಲ್ಪ ಅದನ್ನ ಅರಿವು ಮೂಡಿಸುವಂತ ಕೆಲಸ ಸಮಾಜದ ಎಲ್ಲರದ್ದು ಜವಾಬ್ದಾರಿ ಇದೆ ಫ್ಲೈಓವರ್ ಮಾಡಿಸುವಂತ ಕಾರ್ಯವನ್ನ ಮಾಡಿದ್ದೀನಿ ಗಮನಕ್ಕೆ ಬಂತದನ್ನು ಮಾಡ್ತಾ ಇದ್ದೀನಿ ನಮ್ಮ ಸರ್ಕಾರ ಅನ್ನೋದಕ್ಕಿಂತ ಸ್ಥಳೀಯ ಶಾಸಕರು ಸರ್ಕಾರದಲ್ಲಿ ಸದನದಲ್ಲಿ ಎತ್ತಿ ಇಲ್ಲಿರುವಂತ ಅಧಿಕಾರಿಗಳಿಗೆ ಎಲ್ಲ ಮುಕ್ತವಾದಂತ ಕೆಲಸ ಮಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದರೆ ಮಾಡ್ತಾರೆ ಅದೇ ಮಾಡಬೇಕನ್ನಂತದ್ದು ಜನಪ್ರತಿನಿಧಿಯಾಗಿ ಸರ್ಕಾರಿ ಅಂದ್ರೆ ಜನರ ಆಸ್ತಿಗಳು ಸರ್ಕಾರಿ ಆಸ್ತಿಗಳು
ಎಲ್ಲವೂ ರಕ್ಷಣೆ ಮಾಡುವಂಥದ್ದೇ ವಿ ಆರ್ ದ ಕಸ್ಟಡಿಯರ್, ಅದು ಮಾಡಬೇಕನ್ನುವಂಥದ್ದನ್ನು ಕೇಳ್ತಾ ಇದ್ದೀನಿ ನಾನು. ಕನಿಷ್ಠ ಪಕ್ಷ ಅಷ್ಟಾದರೂ ಅವ್ರ ಕಣ್ಣಿಗೆ ಬಿದ್ದದಲ್ಲ ಅಂತ ನಾನು, ಉಳಿದಿರೋದೆಲ್ಲ ತೀರಲಿ ಬಾಕಿ, ಅದು ಒಂದರ ಕಣ್ಣಿಗೆ ಬಿದ್ದದಲ್ಲ. ನೀವು 70 ವರ್ಷ 60 ವರ್ಷ ಆಯ್ತು ನೀವು ಅಧಿಕಾರದಲ್ಲಿ, ಅದು ಕೆಲಸ ಮಾಡಲಿಕ್ಕೆ ಆಗಿಲ್ಲ ನಿಮಗೆ. ಜನರಿಗೆ ಕಡೆ ನಿಂದಿರ್ಸಿದ್ರು ಬಿಸಿಲಾಗಿ, ನಾ ಗಿಡದಾಗಲಿ ಗಾರ್ಡನ್ದಾಗಲಿ ಬಸ್ ಸ್ಟ್ಯಾಂಡ್ದಾಗಲಿ ನಾ ಹಾಕ್ಸಿದ್ದೀನಿ. ಅದು ಆದರೂ ಒಂದು ಒಳ್ಳೆ ಧನ್ಯವಾದ ಹೇಳಿ ಕೇಳೋರಿಗೆ. ನಾನು ಈ ಥರ ನಡಿಗೆ ಇದೆ, ನಾನು ಆನೆ ನಡಿಗೆ, ಹೀಗಾಗಿ ನಾನು ಉತ್ತರ ಕೊಡೋದು ನನ್ನ ಅವಶ್ಯಕತೆ ಇಲ್ಲ. ರಾಜ್ಯದ ಮುಖ್ಯಮಂತ್ರಿಗಳು ಇದು ಹೇಳುವ ಇದ್ರ ಹಿಂದಿನ ತಾತ್ಪರ್ಯ, ರಾಜ್ಯದ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ಶಾಸಕರಿಗೆ ಕೂಡ ಅನುದಾನ ಕೊಡುವುದರಲ್ಲಿ ಎಷ್ಟೂ ತಾರತಮ್ಯ ಮಾಡಿಲ್ಲ ಅನ್ನುವಂಥದ್ದನ್ನು ಸ್ವತಃ ಸ್ಥಳೀಯ ಶಾಸಕ ರಾಜಶೇಖರ್ ಪಾಟೀಲ್ ಹೇಳ್ಕೊಂಡಿದ್ದಾರೆ. ಅಂದರೆ ನಮ್ಮ ಪಕ್ಷ ಮುಖ್ಯಮಂತ್ರಿಗಳು ಯಾರಿಗೆ ಅಭಿವೃದ್ಧಿಯಲ್ಲಿ ತಾರತಮ್ಯ ಮಾಡುವುದಿಲ್ಲ ಅಂತ ಅನ್ನುವಂಥ ಮಾತಿತ್ತು. ದಸ್ ಬಜೆ ಸುಬಹ ಚಿನ್ಕೆರಾ ಕ್ರಾಸ್ ಕೆ ಪಾಸ್ ಆಲ್ರೆಡಿ ಹಮ್ ಕಾಮ ಚಲ್ ರಹೇ ಹೋಂ ಪೆ, ದೋ ಸೆ ತೀನ್ ಲಾಖ್ ಎಲ್ಲ ಸೋಚಲ್ಲಿಂದ ಬರ್ತಾ ಇದ್ದಾರೆ. ವೇದಿಕೆ ಕಾರ್ಯಕ್ರಮ ಇದೆ, ಒಂದು 9 ಅಭ್ಯರ್ಥಿಗಳಿರ್ತಾರೆ, ಜಿಲ್ಲೆಯ 6 ಅಭ್ಯರ್ಥಿಗಳು, ಅಳಂದು ಬೀದರ್ ವಿಧಾನಸಭಾದ 6 ಅಭ್ಯರ್ಥಿಗಳು, ಚಿಂಚೋಳಿ ಅಳಂದು ಮತ್ತು ಗ್ರಾಮೀಣ. ನನ್ನ ಲೋಕಸಭಾ ಪೂರ್ಣ ಒಂದು ಚಿಂಚೋಳಿ ಇದು. ಬ್ಯೂರೋ ರಿಪೋರ್ಟ್ ಸಜೀಶ ಲಂಬೋನೂರ್, ಭಾರತ ವೈಭವ ನ್ಯೂಸ್, ಹುಮನಾಬಾದ್. Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for Bharat Vaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 94826333.